ಗಂಟು ಕಲೆ. ಈ ವಾರದ ರಂಗಸ್ಥಳದ ಅತಿಥಿ ಜನ್ಸಾಲೆ ರಾಘವೇಂದ್ರಾಚಾರ್ಯ, ಗಾನಗಂಧರ್ವ ಕಾಳಿಂಗನಾವಡರ ಅಭಿಮಾನಿ, ಯಕ್ಷ ಗಂಧರ್ವನಾಗಿ ರಂಗಸ್ಥಳದಲ್ಲಿ ಮಿಂಚಿದ ಪರಿ. ಯಾಕೆ ಜನ್ಸಾಲೆಯವರ ಮೇಲೆ ಒಂದಿಷ್ಟು ವರ್ಗಗಳು ಜನ್ಸಾಲೆಯವ್ರನ್ನ ಬೇರೆ ಆಯಾಮಗಳಲ್ಲಿ ನೋಡುವಂಥದ್ದು? ಜನ್ಸಾಲೆಯವರಿಗೆ ಹೆಡ್ವೇಟ್ ಇದೆ, ಜನ್ಸಾಲೆಯವರಿಗೆ ಯಾರನ್ನಾದರೂ ಮಾತಾಡಿಸೋದಿಲ್ಲ, ಸ್ಪಂದಿಸೋದಿಲ್ಲ ಸಾಮಾನ್ಯ ಜನರಿಗೆ, ಈ ಎಲ್ಲ ಒಂದು ಆರೋಪಗಳನ್ನು ಕೇಳಿ ಬರುತ್ತೆ. ಬಡತನದಲ್ಲಿ ಹುಟ್ಟಿದ ಈ ಕಲಕುಸುಮ ಬಡಗುತಿಟ್ಟಿನ ರಂಗಸ್ಥಳದಲ್ಲಿ ತನ್ನ ಕೋಗಿಲೆ ಕಂಠದಿಂದ ಮಿಂಚಿದ ಓರ್ವ ಮೇರು ಕಲಾವಿದ ಜನ್ಸಾಲೆ ರಾಘವೇಂದ್ರಾಚಾರ್ಯ. ನಾನು ಯಕ್ಷಗಾನ ರಂಗಕ್ಕೆ ಬರುವಾಗ ಕಾಳಿಂಗನವಡ್ರ ಹಾಗೆ ಅವರ ಕೆಲವೊಂದು ಶೈಲಿಗಳನ್ನೆಲ್ಲ ಅನುಸರಣೆ ಮಾಡಿಕೊಂಡು ನಡೆದು ಬಂದವ. ಕೆಲವರು ಅದಕ್ಕೆ ನಮ್ಗೆ ಅನುಕರಣೆ ಅಂತೇಳಿ ಮಾಡಿದ್ರು. ಅನುಕರಣೆ ಅಂತೇಳಿದ್ರೆ ನಾವು ಈಗ ಉದಾಹರಣೆ ಕಾಳಿಂಗನವಡ್ರು ಹೇಗೆ ಸ್ವರ ತೆಗಿತಾರೆ ಹಾಗೆ ಸ್ವರ ತೆಗೆಯುವುದು ಅಥವಾ ಅವರದ್ದೇ ಸ್ಟೈಲ್ ಮಾಡ. ಈ ಒಂದು ಅಪವಾದ ನಿಮ್ಮ ಮೇಲೆ ಕೆಲವರು ಮಾಡ್ತಾರೆ. ತನ್ನ ಬಡತನವನ್ನೇ ಮೆಟ್ಟಿ ನಿಂತು ತನ್ನ ಸ್ವರದಿಂದ ಸಿರಿವಂತಿಕೆಯ ದಾರಿ ಕಂಡುಕೊಂಡ ಅದ್ಭುತ ಕರಾವಳಿಯ ಪ್ರತಿಭೆ ಜನ್ಸಾಲೆ ರಾಘವೇಂದ್ರಾಚಾರ್ಯ. ಈ ವಾರದ ನಮ್ಮ ಡೆಮೊಕ್ರೆಟಿಕ್ ಟಿವಿಯ ರಂಗಸ್ಥಳದಲ್ಲಿ ನಿರೀಕ್ಷಿಸಿ.